ಗದಗ್ ಜಿಲ್ಲೆ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣದಲ್ಲಿ ರಾಜ್ಯ ಸರ್ಕಾರ ಮೇ 5ರಂದು ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಆಚರಿಸುವಂತೆ ಆದೇಶಿಸಿದ್ದು, ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಯಾವ ಅಧಿಕಾರಿಯು ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಸದಸ್ಯರು ಶ್ರೀ ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಆಚರಿಸುವುದಿಲ್ಲ. ಇದನ್ನು ಗಮನಿಸಿದ ಜಂಗಮ ಸಮಾಜದ ಎಲ್ಲಾ ಗುರುಹಿರಿಯರು ಮತ್ತು ನರೇಗಲ್ಲಿನ ಹಿರೇಮಠದ ಶ್ರೀ ಮಲ್ಲಿಕಾರ್ಜುನ ಶಿವಾಚಾರ್ಯರು ಸಮ್ಮುಖದಲ್ಲಿ ಶ್ರೀ ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಹಾಗೂ ನರೇಗಲ್ ಪಟ್ಟಣ ಪಂಚಾಯಿತಿಯ ಈ ಆಡಳಿತವನ್ನು ಕಂಡು ಜಂಗಮ ಸಮಾಜದ ಎಲ್ಲಾ ಗುರು ಹಿರಿಯರು ಯುವಕರು ಧಿಕ್ಕಾರವನ್ನು ಕೂಗಿ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇನ್ನು ಮುಂದಾದರೂ ಎಲ್ಲಾ ಸಮಾಜದ ಜಯಂತ್ಯೋತ್ಸವವನ್ನು ತಪ್ಪದೇ ಇಲ್ಲಿ ಅಧಿಕಾರಿಗಳು ಮಾಡಬೇಕೆಂದು ತಿಳಿಸಿದರು. ಶಿವಸಂಗಯ್ಯ ಶಾಂತೈನ್ ಮಾಡ್ ಎನ್ಕೆಎಸ್ ಟಿವಿ 4. ಧರ್ಮ ಬೋಧನೆ ಮಾಡಿ ಅವರನ್ನು ಸಾಮಾಜಿಕವಾಗಿ ಧಾರ್ಮಿಕವಾಗಿ ಎತ್ತಿ ಹಿಡಿದಿರುವಂತ ಕೀರ್ತಿ ಜಗದ್ಗುರು ರೇಣುಕಾಚಾರ್ಯರಿಗೆ ಸಲ್ಪಣ್ಣ ಬರ್ತದ. ಅಂತ ಒಂದು ಇದಕ್ಕನ ಎಲ್ಲಾ ಮನುಕುಲಕ್ಕನ ಗುರುಗಳಾಗಿರುವಂತವರು ಜಗದ್ಗುರು ರೇಣುಕಾಚಾರ್ಯರು. ಅವರ ಸಂದೇಶಗಳು ಇವತ್ತು ಎಲ್ಲಾ ಕಡೆ ಮುಟ್ಟಬೇಕಾಗ್ಯದ, ಎಲ್ಲರಿಗೂ ಕೂಡ ತಲುಪಬೇಕಾಗ್ಯದ. ಯಾವಾಗ ಆ ಮಹಾತ್ಮರ ಸಂದೇಶಗಳು ಎಲ್ಲರಿಗೂ ತಲುಪ್ತವ ಅದನ್ನು ಸರಿಯಾಗಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂದ್ರೆ ಯಾವುದೋ ಜಗಳ ಅಗತ್ತ ಗಲಾಟೆ ಜಾತಿ ಕಲಹಗಳು ಇವ್ಯಾವೂ ಕೂಡ ಇರಂಗಿಲ್ಲ, ಭ್ರಷ್ಟಾಚಾರ ಅಪರಾಧಗಳು ಇವ್ಯಾವೂ ಕೂಡ ಇರಂಗಿಲ್ಲ. ಅದಕ್ಕೆ ಅವರು ನೀಡಿರುವ ಒಂದು ಯೋಗ ಮಾರ್ಗವನ್ನು ನಾವು ಅನುಸರಿಸಿಕೊಂಡು ಬರಬೇಕು. ನಾವು ಭೋಗದೊಳಗನೇ ಇರ್ತೇವೆ, ಭೋಗದೊಳಗಿದ್ದಾಗ ಎಲ್ಲರಿಗೂ ದುಃಖ ಖಂಡಿತವಾಗ್ಲೂ ಬರ್ತದೆ ಭೋಗ ಜೀವನದಾಗ ಇದ್ದಂಥವ್ರು. ಅದಕ್ಕಾಗಿ ಭೋಗ ಮಾರ್ಗ ಬಿಟ್ಟು ಯೋಗ ಮಾರ್ಗಕ್ಕೆ ನೀವು ಬರ್ರಿ ಅಂತ ಹೇಳೋದಕ್ಕನ ಅವ್ರ ಅವತಾರ ಹಾಕೊಂಡು ಬಂದದ, ಅವ್ರ ಪ್ರಾಕಟ್ಯ ಆಗಿ ಹಾಕೊಂಡು ಬಂದದ. ಆ ಒಂದು ಯೋಗ ಜೀವನವನ್ನ ನಾವೆಲ್ಲರೂ ಕೂಡ ನಡೆಸಿಕೊಂಡಾಗ ಅದು ಭಾರತೀಯ ಒಂದು ಪರಂಪರೆ, ಭಾರತೀಯ ಒಂದು ವ್ಯವಸ್ಥೆ, ಅದು ನಮ್ಮ ಬದುಕಿನ ರೀತಿ. ಅದು ನಮ್ಮ ಭಾರತೀಯ ದೇಶದೊಳಗೆ ಎಲ್ಲಾ ಸಂಪ್ರದಾಯಗಳು ಯೋಗ ಪದ್ಧತಿ ಅದ. ಆ ಯೋಗ ಜೀವನ ನಮ್ದೆಲ್ಲರದು ಕೂಡ ಆಗಲಿ ಅಂತಕ್ಕಂಥ ಮಾತುಗಳನ್ನ ತಿಳಿಪಡಿಸಿ, ಏನು ಸ್ವಲ್ಪ ವ್ಯತ್ಯಾಸ ಆಗ್ಯದ ಅದನ್ನು ಸರಿಪಡಿಸಿಕೊಂಡು ಪಟ್ಟಣ ಪಂಚಾಯಿತಿ ಸಿಬ್ಬಂದಿ, ಪಟ್ಟಣ ಪಂಚಾಯಿತಿ ಎಲ್ಲ ಸದಸ್ಯರು ಮುಂದಿನ ಸಾರಿ ವ್ಯವಸ್ಥಿತವಾಗಿ ನೀವು ಕಾರ್ಯಕ್ರಮ ಮಾಡಿದ್ರೆ ಅಂದ್ರೆ ಪ್ರತಿ ವರ್ಷ ನಾವು ಇಲ್ಲಿ ಬಂದಾ ಇರ್ತೇವೆ, ಪ್ರತಿ ವರ್ಷ ಇಲ್ಲ ಇರತ್ತೇನೆ ಮಠದಾಗ. ನಾನು ಆ ಟೈಮ್ಯಾಗ ಹೇಳಿದ್ವಿ ಅಂದ್ರೆ ನಾವು ಹೋಗ್ತೇವೆ, ನೀವೇನು ಕಾಣಿಕೆ ಕೊಡೋದು ನಿಲ್ಬೇಕಾಗಿಲ್ಲ ಪಟ್ಟಣ ಪಂಚಾಯಿತಿಯವರು. ಯಾಕಂದ್ರೆ ಈಗ ಅದು ಜಿಲ್ಲಾ ಮಟ್ಟದೊಳಗೆ ಆಚರಣೆ ಮಾಡಕ್ಕ ಜಿಲ್ಲಾ ಕೇಂದ್ರದವರಿಗೆ 50,000 ರೂಪಾಯಿ ಇರ್ತದೆ, ತಾಲೂಕು ಮಟ್ಟದೊಳಗೆ ಆಚರಣೆ ಮಾಡಿದ್ರೆ 20,000 ರೂಪಾಯಿ ಇರ್ತದೆ. ಆದ್ರೆ ಇಲ್ಲೇ ವ್ಯವಸ್ಥೆ ಕಳೆದ ಮಟ್ಟದೊಳಗೆ ಅದೇನು ಬರ್ತದೆ ಬಿಡ್ತದೆ ಗೊತ್ತಿಲ್ಲ, ಒಟ್ಟು ಅದು ಪೇಪರ್ನಾಗ ಬಂದಿದ್ದು ನೋಡಿದ್ ನಾನು. ಒಟ್ಟು ಎಲ್ಲ ಜಯಂತಿಗೂ ಬರ್ತದೆ ಕಾಣ್ತದೆ, ಏನೋ ಮಾಹಿತಿ ಇಲ್ಲ ಸರಿಯಾಗಿ. ಅದಕ್ಕೆ ಸರಿಯಾಗಿ ಅದನ್ನು ಬಳಸಿಕೊಂಡು ಸರಿಯಾದ ಒಂದು ಕಾರ್ಯಕ್ರಮಗಳನ್ನು ನೀವು ಮಾಡ್ರಿ, ಆದಷ್ಟು ಹೆಚ್ಚಿನ ಸಂಖ್ಯೆಯೊಳಗೆ ಪ್ರತಿ ವರ್ಷ ಸೇರಿಸಿ ಕಾರ್ಯಕ್ರಮ ಮಾಡ್ರಿ, ನಾವು ಕೂಡ ಬರ್ತೇವೆ ಅಂತಕ್ಕಂಥ ಮಾತುಗಳನ್ನು ತಿಳಿಪಡಿಸಿ ಎರಡು ಮಾತುಗಳನ್ನು ಆಲಿಸಿದ್ರೆ ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ. ಶ್ರೀಗಳ ಪಾದಕ್ಕೆ ನಮಸ್ಕರಿಸಿ ಎಲ್ಲ ಜಂಗಮ್ ಬಾಂಧವರಿಗೆ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಿತು. ಶ್ರೀ ರೇಣುಕಾಚಾರ್ಯರಿಗೆ ಜಯಘೋಷವನ್ನು ಮಾಡೋಣ ಎಲ್ಲರೂ. ಸಿದ್ಧಾಂತ ಶಿಖಾಮಣಿಯ ಪ್ರವರ್ತಕರಾಗಿರ್ತಕ್ಕಂಥ ರೇಣುಕಾಚಾರ್ಯರಿಗೆ, ಸದ್ಗುರು ರೇಣುಕಾಚಾರ್ಯರಿಗೆ, ಪಂಚಪೀಠದ ಎಲ್ಲ ಜಗದ್ಗುರುಗಳಿಗೆ, ಮಲ್ಲಿಕಾರ್ಜುನ ಶಿವಾಚಾರ್ಯರಿಗೆ, ಸಿದ್ಧಾಂತ ಶಿಖಾಮಣಿಯ ಪ್ರವರ್ತಕನಿಗೆ ಇದರ ಹೇಳುವುದರ ಜೊತೆಗೆ ಮಾನವ ಧರ್ಮಕ್ಕೆ ಧರ್ಮದಿಂದಲೇ.